हेलो गाइस इवत्तिन वीडियोनल्लि इंस्टेंट आगि अप टू 5 लक्ष रूपाय वरेगे तक्षण साल कोडुवंत आप न बग्गे तिळिसिकोडुत्ता इद्दीनि ई ओंदु अप्लिकेशन अल्लि नीवेनादरू सैलरीड पर्सन आगिद्रे 5 लक्ष रूपाय वरेगिन सालन जस्ट आधार कार्ड पैन कार्ड मेलेने तक्षण तगोबहुदु अंड इल्लि फ्लेक्सिबल पर्सनल लोन कूड सिग्ता इदे इदु 80000 रूपाय वरेगे सिगुत्ते अंड इदु सैलरीड पर्सन मत्ते सेल्फ एंप्लॉयड इब्बरिगू सिगुत्ते सो अदल्लदेने इल्लि 4 लक्ष रूपाय वरेगे बिजनेस लोन कूड सिग्ता इदे सो निमगे तुंबा कष्ट इदे अंतंद्रे यारू कूड निमगे साल कोडुत्ता इल्ल निमगे दुड्डिन आवश्यकते तुंबा इदे मनेयल्लि तुंबा एमर्जेंसी तक्षण बेकु अंतंद्रे अप्लिकेशन तगोबहुदु अंड आप ट्रस्टेड अप्लिकेशन गैस नानु कूड यूज मी नानु कूड लोन तगोंडिदीनि अंड आरबीआई रिजिस्टर्ड एनबीएफसी आप आगिदे सो ऑलरेडी नानु डीटेल आगि वीडियोन माडिदीनि आ ओंदु वीडियोन नीवु नोडकोबहुदु ऐ बटन डिस्क्रिप्शन अल्लि नानु कोट्टिर्तीनि वीडियोन ई ओंदु वीडियो आदमेले आ ओंदु वीडियोन नोडि निमगे अर्थ आगुत्ते अंड अप्लै प्रोसेस अन्न नानु कंप्लीट आगि तिळिसिकोट्टिदीनि अप्लै माडि लोन बैंक अकौंट गू कूड तगोंबिट्टु तोरिसिकोट्टिदीनि सो ऐ बटन अल्लि वीडियो कोट्टिर्तीनि जोतेगे डिस्क्रिप्शन अल्लि कूड इरुत्ते ओके सो ई ओंदु वीडियोन स्टार्ट ಮಾಡೋಣ ಅಂಡ್ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಇಂಟರೆಸ್ಟ್ ರೇಟ್ ಇರುತ್ತೆ ಟೆನ್ಯೂರ್ ಇರುತ್ತೆ ಎಲ್ಲಾನೂ ಕೂಡ ಓಕೆ ಸೋ ನೀವು ಇನ್ನೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗ ಒಂದು ಲೈಕ್ ಮಾಡಿ ಹಾಗೆ ನಮ್ಮ ಚಾನೆಲ್ಗೆ ನೀವು ಹೊಸದಾಗಿ ವಿಸಿಟ್ ಮಾಡಿದ್ರೆ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್ ಇದರಿಂದ ನಾಕಂತ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಮೊದಲಾಗಿ ಬರುತ್ತೆ ಸೋ ಇಲ್ಲಿ ಮೇನ್ಲಿ ಮೂರು ತರದ ಲೋನ್ ನೋಡ್ಲಿಕ್ಕೆ ಸಿಗ್ತಾ ಇದೆ पर्सनल लोन फॉर सैलरीड एंड फ्लेक्सिबल पर्सनल लोन नंतर इल्ली बिजनेस लोन ओके इवग 10 निमिषदल्ले ई ओंदु अप्लिकेशन अमौंट अन्नु डिस्पोज माडि कोड्ता इदे फ्लेक्सिबल रीपेमेंट ऑप्शन्स कूड ई ओंदु आप निमगे प्रोवाइड माडुत्ते 36 तिंगळ वरेगे इल्ली मैक्सिमम लोन टेन्यूर अन्नु प्रोवाइड माड्तारे अंड लोन जास्ति इत्तु अंतंद्रे इन्नु जास्ति कूड प्रोवाइड माड्तारे गाइस अंड इल्ली रेफर अंड अर्न माडि कूड नीवु चेन्नागि अर्निंग माड्कोबहुदु नंतर इल्ली अंड ई ओंदु आप इंद 24 क्यारेट गोल्ड अल्ली कूड नीवु इन्वेस्टमेंट माड्कोबहुदु डिजिटल गोल्ड अल्ली ओके सो इवग इदरदु इंटरेस्ट रेट एष्टु इरुत्ते अंड टेन्यूर एष्टु इरुत्ते एलिजिबिलिटी बेकोना सो गाइज ना ऑलरेडी हेल्थ मिनिमम 1000 रूपाय हिडबिट अप टू मैक्सिमम 5 लक्ष रूपाय वरेगे लोन अन्नोदु है अंड इल्ली 17 पर्सेंट इंद अप टू 29.95 पर्सेंट वरेगे पर्यानम इंटरेस्ट रेट अन्नोदु इरुत्ते नंतर इल्ली 10 इयर नोड्ता इरबहुदु 3 तिंगळिंद अप टू 36 तिंगळ वरेगे प्रोवाइड माड्ता इद्दारे एपीआर रेंज बंदबिट्टु इल्ली अंद्रे आनुअल पर्सेंटेज रेट बंदबिट्टु इल्ली 0% इंद अप टू 70% वरेगे इरुत्ते हां स्वल्प जास्तिने अंतने हेळबहुदु बट अष्टु इरल्ल अदर ओळगेने इल्ली तगोंतारे ओकेना अंड इल्ली लोएस्ट इंटरेस्ट रेट इरुत्ते अंड ट्रांजैक्शन फीस कूड तुंबा कडिमे इरुत्ते क्विक आगि लोन प्रोवाइड माड्ता इद्दारे अंड ईजी ईएमआईस गळ जोते नीवु इल्ली कस्टमाइज माड्कोंडु लोन तगोबहुदु क्विक आगि अप्रूव माडि कोड्तारे गैस डिजिटल प्रोसेस इरुत्ते ओके फुल्ली ट्रांसपरेंसि जोतेगे बर्ता इदे यावदे इल्ली हिडन कास्ट आगलि अथवा मेंटेनेंस कास्ट आगलि सरप्राइज कास्ट आगलि इल्ली इरोदिल्ल एल्ल ट्रांसपरेंसि जोतेगे इल्ली निमगे तोरिस्तारे एल्ल कूड ओकेना सो अन कन्वीनियंट आगि नीवु पर्सनल लोन तगोबहुदु एनी टाइम अंड एनीवेर अंड लैंग्वेजेस कूड इंग्लिश अंड हिंदी इदे गैस ओके अंड ಅದನ್ನ ಬಿಟ್ರೆ ಇಲ್ಲಿ ಲೆಂಡಿಂಗ್ ಪಾರ್ಟ್ನರ್ಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಕ್ರೇಜಿ ಬಿ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ ಇದೆ ನಂತರ ಇನ್ಕ್ರೆಡ್ ಇದೆ ವೃತಿ ಇದೆ ನಾರ್ದನ್ ಆರ್ಕ್ ಇದೆ ಮಾಸ್ ಫೈನಾನ್ಸ್ ಇದೆ ಚೋಳಮಂಡಲಂ ಇದೆ ನಂತರ ಪಿಯು ಫೈನಾನ್ಸ್ ಇದೆ ನಂತರ ಪೂನಾವಾಲ ಇವರೆಲ್ಲ ಇನ್ನೂ ಇದ್ದಾರೆ ನೋಡ್ತಾ ಇರ್ಬೋದು ಪಿರಾಮಲ್ ಇದೆ ಕೆಸೋಸಿಯೇಷನ್ ಫೈನಾನ್ಸ್ ಇದೆ ಮರಾಯ ಅಸೆಟ್ಸ್ ಇದೆ ಟಾಟಾ ಕ್ಯಾಪಿಟಲ್ ಈ ಎಲ್ಲ ಎನ್ ಬಿ ಎಫ್ ಸಿಸ್ಗಳ ಜೊತೆ ಸೇರ್ಕೊಂಬಿಟ್ಟು ಲೋನ್ ಪ್ರೊವೈಡ್ ಮಾಡ್ತಾ ಇದೆ ಓಕೆ ಸೊ ಇಲ್ಲಿ 3-10 ತಿಂಗಳವರೆಗೆ ಈ ಒಂದು ಫ್ಲೆಕ್ಸಿ ಪರ್ಸನಲ್ ಲೋನ್ ನಿಮಗೆ ಸಿಗ್ತಾ ಇದೆ 80000 ರೂಪಾಯಿವರೆಗೆ ಲೋನ್ ಅಮೌಂಟ್ ಇರುತ್ತೆ ಓನ್ಲಿ ಪ್ಯಾನ್ ಕಾರ್ಡ್ ಕೊಟ್ಟರೆ ಸಾಕು ನೀವು ಇಲ್ಲಿ ಲೋನ್ ತಗೋಬಹುದು ಅಂಡ್ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು ನಂತರ ಅಲ್ಲಿ ಸ್ಯಾಲರಿಡ್ ಪರ್ಸನ್ ಗೆ ಏನು ಲೋನ್ ಕೊಡ್ತಾರೆ ಇದು ಈ ಒಂದು ಲೋನ್ ನ 3-36 ತಿಂಗಳವರೆಗೆ 10 ಇಯರ್ ವರೆಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ 10,000-5 ಲಕ್ಷ ರೂಪಾಯಿವರೆಗೆ ಲೋನ್ ಇರುತ್ತೆ ನೀವು ಪ್ಯಾನ್ ಕಾರ್ಡ್ ಇಂತ ಮತ್ತೆ ಆಧಾರ್ ಕಾರ್ಡ್ ಇಂತ ನಂತರ ಅಲ್ಲಿ ಸ್ಯಾಲರಿ ಪ್ರೂಫ್ ಅನ್ನು ತೋರಿಸಬೇಕಾಗಿರುತ್ತೆ ಅಂದ್ರೆ ಇಲ್ಲಿ ನಿಮಗೇನು ಸ್ಯಾಲರಿದು ಇದು ಬರುತ್ತೆ ಅದು ಸ್ಟೇಟ್ಮೆಂಟ್ ಅನ್ನು ನೀವು ಇಲ್ಲಿ ಕೊಡಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು 3 ತಿಂಗಳಿದ ಅಥವಾ 6 ತಿಂಗಳಿದ ಕೇಳ್ತಾರೆ ಅದನ್ನು ಪ್ರೊವೈಡ್ ಮಾಡಿ ನಂತರ ಇಲ್ಲಿ ಬಿಸ್ನೆಸ್ ಲೋನ್ ಕೇಳ್ತಾರೆ ಸೊ ಬಿಸ್ನೆಸ್ ಲೋನ್ ನೀವೇನಾದರೂ ತಗೊಬೇಕು ಅಂದ್ಕೊಂಡಿದ್ರೆ ಅವರೇನಾದ್ರು ಆಫರ್ ಮಾಡಿದ್ರೆ ನೀವು ಇಲ್ಲಿ 10,000-4 ಲಕ್ಷ ರೂಪಾಯಿವರೆಗೆ ತಗೋಬಹುದು 3-24 ತಿಂಗಳವರೆಗೆ ಫ್ಲೆಕ್ಸಿಬಲ್ ಟೆನ್ಯೂರ್ಸ್ ಕೊಡ್ತಾ ಇದ್ದಾರೆ ನಂತರ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಮತ್ತೆ ಇಲ್ಲಿ ಏನು ನೀವು ಅಪ್ಲೈ ಮಾಡಿರ್ತೀರ ಒಂದು ರಿಜಿಸ್ಟ್ರೇಷನ್ ಕಾಪಿ ಏನಿರುತ್ತೆ ಬಿಸ್ನೆಸ್ ತು ನಿಮ್ಮದು ಅಥವಾ ಇಲ್ಲಿ ITR ಕೇಳಿದ್ರೆ ITR ಕೂಡ ಪ್ರೊವೈಡ್ ಮಾಡಬೇಕು ಓಕೆ ಸೊ ಇಷ್ಟಿರುತ್ತೆ ಅಂಡ್ ಸ್ಯಾಲರಿಡ್ ಇಂಡಿವಿಜುವಲ್ ನೀವು ಆಗಿದ್ರೆ ಈಸಿಲಿ ಲೋನ್ ನಿಮಗೆ ಸಿಗುತ್ತೆ ಎಲಿಜಿಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ ನೀವು ಇಂಡಿಯನ್ ಆಗಿರಬೇಕು ನಿಮ್ಮ ಏಜ್ ಇಲ್ಲಿ 21 ವರ್ಷ ಮೇಲ್ಪಟ್ಟಿರಬೇಕು ಸ್ಟಡಿ ಮಂತ್ಲಿ ಇನ್ಕಮ್ ಸೋರ್ಸ್ ನಿಂದ ಇತ್ತು ಅಂತಂದ್ರೆ ನೀವು ಇಲ್ಲಿ ಎಲಿಜಿಬಲ್ ಆಗ್ತೀರಾ ಓಕೆ ಸೊ ನಾನು ಆಲ್ರೆಡಿ ಡೀಟೇಲ್ ಆಗಿ ವಿಡಿಯೋನ ಮಾಡಿದ್ದೀನಿ ಯಾವ ರೀತಿಯಾಗಿ ಲೋನ್ ಅಪ್ಲೈ ಮಾಡಬೇಕು ಅಂತ ನೀವು ನೋಡಿ ವಿಡಿಯೋನ ಅದಾದ ನಂತರ ಅಪ್ಲೈ ಮಾಡ್ಕೊಡಿ ಅಂಡ್ ಅಪ್ಲಿಕೇಶನ್ ಬಂದ್ಬಿಟ್ಟು ಗೈಸ್ ಕ್ರೆಡಿಟ್ ಬಿ ಅಂತ ಹೌದು ಕ್ರೆಡಿಟ್ ಬಿ ಅಪ್ಲಿಕೇಶನ್ ಫಿನೋವೇಷನ್ ಟೆಕ್ ಸೊಲ್ಯೂಷನ್ಸ್ ಪ್ರಾಟ್ ಲಿಮಿಟೆಡ್ ಕಡೆಯಿಂದ ಬರ್ತಾ ಇದೆ ಅಂಡ್ ಇಲ್ಲಿ 4.5 ಸ್ಟಾರ್ ರೇಟಿಂಗ್ ಇದೆ 10 ಲಕ್ಷ ರೀಚ್ ಇದಾವೆ 5 ಕೋಟಿ ಹೆಚ್ಚು ಜನ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಕೂಡ ಮಾಡ್ಕೊತಾ ಇದ್ದಾರೆ ಈ ಒಂದು ಅಪ್ಲಿಕೇಶನ್ ಸೊ ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ ಅಲ್ಲಿ ತಗೊಬಿಟ್ಟು ಅಪ್ಲೈ ಮಾಡ್ಕೋಬಹುದು ಅಂಡ್ ಇನ್ ಕೇಸ್ ಈ ಒಂದು ಆಪಲ್ಲಿ ನಿಮಗೆ ಲೋನ್ ಸಿಗ್ತಾ ಇಲ್ಲ ಅನ್ಕೊಳ್ಳಿ ನಿಮಗೋಸ್ಕರ ಒಂದು ಬೆಸ್ಟ್ ಅಪ್ಲಿಕೇಶನ್ ಬಗ್ಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ ಅದರಷ್ಟು ಟ್ರೂ ಬ್ಯಾಲೆನ್ಸ್ ಹೌದು ಟ್ರೂ ಬ್ಯಾಲೆನ್ಸ್
ಬ್ಯಾಲೆನ್ಸ್ ಅನ್ನು ನಾನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಟ್ರೂ ಬ್ಯಾಲೆನ್ಸ್ ಅಲ್ಲಿ 125,000 ಕ್ಯಾಶ್ ಲೋನ್ ಮತ್ತೆ 100,000 ಲೆವೆಲ್ ಅಪ್ ಲೋನ್ ನನಗೆ ಸಿಕ್ಕಿದೆ. ಕ್ಯಾಶ್ ಲೋನ್ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಲೆವೆಲ್ ಅಪ್ ಲೋನ್ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಡೀಟೇಲ್ ವಿಡಿಯೋ ಇದೆ. ಸೊ ಆ ಒಂದು ವಿಡಿಯೋನ ಕೂಡ ಐ ಬಟನ್ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ ಅಪ್ಲೈ ಮಾಡ್ಕೋಬಹುದು. ಓಕೆ, ಸೊ ಯಾಗ ಇದಾಗಿರುತ್ತೆ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಗೈಸ್. ಸೊ ಸಿಗೋಣ ಗೈಸ್ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ಪೀಸ್ ಔಟ್.